ಒಂದು ಬೆಳಿಗ್ಗೆ ವರ್ಷದಿಂದ ನನ್ನ ಫೋನ್ ಬಂದಿತ್ತು. ಫೋನ್ ಬಂದು ವರಿಷ್ಠರಿಂದ ಒಂದು ಮಾಹಿತಿ ಬಂತು. ಬೆಳಿಗ್ಗೆ ಬೆಳಿಗ್ಗೆ 11:00 ನಂತರ ಬಂದು, ಇಲ್ಲ ಒಂದು ನೀವು ಸೀನಿಯರ್ ಇದ್ದೀರಿ, ಮಾಜಿ ಮುಖ್ಯಮಂತ್ರಿ, ಒಂದು ಬೇರೆಯವ್ರಿಗೆ ಒಂದು ಅವಕಾಶ ಕೊಡಿ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, 30 ವರ್ಷದಿಂದ ಇಡೀ ರಾಜ್ಯದಲ್ಲಿ ಮತ್ತು ಅದರಲ್ಲಿ ಪರ್ಟಿಕ್ಯುಲರ್ಲಿ ಉತ್ತರ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವಂಥ ಕೆಲಸ ನಾನು ಮಾಡಿದ್ದೀನಿ. ಸೀನಿಯರ್ ಲೀಡರು, ಮಂತ್ರಿಯಾಗಿ, ಸ್ಪೀಕರ್ ಆಗಿ, ರಾಜ್ಯಾಧ್ಯಕ್ಷನಾಗಿ, ಲೀಡರ್ ಆಫ್ ಅಪೋಸಿಷನ್ ಆಗಿ, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ನಾನು. ಮತ್ತು ಹಲವಾರು ವರ್ಷ ಬರೇ ಹುಬ್ಳಿಗಾರ ಸೆಂಟ್ರಲ್ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಪಕ್ಷವನ್ನು ಬೆಳೆಸಲಿಕ್ಕೆ ಹೆಚ್ಚಿನ ಕಾಂಟ್ರಿಬ್ಯೂಷನ್ ನಾನು ಮಾಡಿದ್ದೀನಿ. ಹಿಂದೆ ಯಡಿಯೂರಪ್ಪನವ್ರ ನಾಯಕತ್ವದಲ್ಲಿ ಅನಂತಕುಮಾರ್ ಅವರು, ಈಶ್ವರಪ್ಪ ಮತ್ತು ಎಲ್ಲರ ನಾಯಕತ್ವದಲ್ಲಿ ಎಲ್ಲರೂ ಕೂಡಿಕೊಂಡು ಇವತ್ತು ಇಲ್ಲಿ ಪಾರ್ಟಿ ಕಟ್ಟಿ ಬೆಳೆಸುವಂಥ ಕೆಲಸ ನಾನು ಮಾಡಿದ್ದೀನಿ. ಮತ್ತು 100 ಜನರಿಗೆ ಟಿಕೆಟ್ ಕೊಡುವಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ನಾನು ಒಂದು ಪ್ರಶ್ನೆಯನ್ನು ನಾನು ಕೇಳಿದೆ, ಇಲ್ಲಿ 6 ಸಲ ನಾನು ಆರಿಸಿಕೊಂಡಿದ್ದೀನಿ, ಪ್ರತಿ ಸಲ 25,000 ಮತಗಳ ಅಂತರದಿಂದ ನಾನು ಗೆದ್ದು ಬಂದಿದ್ದೆ. ಮತ್ತು 100 ಜನರಿಗೆ ಟಿಕೆಟ್ ಕೊಡುವಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ನಾನು ಒಂದು ಪ್ರಶ್ನೆಯನ್ನು ನಾನು ಕೇಳಿದೆ, ಇಲ್ಲಿ 6 ಸಲ ನಾನು ಆರಿಸಿಕೊಂಡಿದ್ದೀನಿ, ಪ್ರತಿ ಸಲ 25,000 ಮತಗಳ ಅಂತರದಿಂದ ನಾನು ಗೆದ್ದು ಬಂದಿದ್ದೆ. ಇವತ್ತು ನಾನು ನಿಲ್ಲಬಾರ್ದು ಅನ್ನುವುದಕ್ಕೆ ಕಾರಣ ಏನು ಅನ್ನುವಂಥ ಪ್ರಶ್ನೆಯನ್ನು ನಾನು ಮಾಡಿದೆ. ಕಾರಣ ಏನು, ನನ್ನ ಮೈನಸ್ ಪಾಯಿಂಟ್ಸ್ ಏನು, ಅಥವಾ ಸರ್ವೆದಲ್ಲಿ ಈ ಸರ್ವೆ ಅನ್ನುವಂಥದ್ದು ಮಾಡ್ತಾರೆ, ಎಲ್ಲ ಕ್ಷೇತ್ರಕ್ಕೂ ಮಾಡಿದ್ದಾರೆ, ಸರ್ವೆ ಮಾಡಿದಾಗ ನನ್ನ ಮಾಹಿತಿ ಪ್ರಕಾರ ಪಾಸಿಟಿವ್ ಸರ್ವೆ ಬಂದದ್ದು. ಆಲ್ಮೋಸ್ಟ್ 70% ಅಷ್ಟು ಪಾಸಿಟಿವ್ ಆದಂಥ ರೆಸ್ಪಾನ್ಸು ಪಬ್ಲಿಕ್ ಒಪಿನಿಯನ್ ಬಂದದ್ದು. ಮತ್ತು ಅದ್ರ ಬಗ್ಗೆ ಏನಂತಂದಾಗ, ಇಲ್ಲ ನಿಮ್ಮ ಬಗ್ಗೆ ಸರ್ವೆದಲ್ಲಿ ಪಾಸಿಟಿವ್ ಇದೆ ಅನ್ನುವಂಥ ಮಾತನ್ನು ವರಿಷ್ಠರು ಹೇಳಿದ್ರು. ಸರ್ವೆದಾಗೂ ಇದೇ ಇದೆ. ಮತ್ತು ನಮ್ಮ ನನ್ನ ರಾಜಕಾರಣದ ವ್ಯವಸ್ಥೆ ಒಂದು ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ಒಂದು ಭ್ರಷ್ಟಾಚಾರದ ಆಪಾದನೆ ಇಲ್ಲ, ಯಾವುದೇ ಒಂದು ಅಲಿಗೇಷನ್ಸ್ ಇಲ್ಲ. ಒಂದು ಪಕ್ಷಕ್ಕೆ ನಿಷ್ಠನಾಗಿ ರಾಯಲ್ ಆಗಿ ಇವತ್ತು ನಾನು ಕೆಲಸ ಮಾಡಿದ್ದೀನಿ. ಹೀಗಾಗಿ ಈ ರಾಯಲಿಟಿನೇ ಇವತ್ತು ಇದು ಇದರಿಂದ ಮೈನಸ್ ಆಗುತ್ತೋ ಏನೋ, ರಾಯಲ್ ಆಗಿ ಕೆಲಸ ಮಾಡಿದಂಥವ್ರಿಗೆ ಗೌರವ ಇಲ್ಲನೋ ಎನ್ನುವಂಥ ಪ್ರಶ್ನೆಯನ್ನು ನಾನು ಕೇಳಿದೆ. ಅದಕ್ಕಾಗಿ ಆ ಹಿನ್ನೆಲೆಯಲ್ಲಿ ಒಂದೇ ಒಂದು ಅವರು ಆ ರೀತಿ ಹೇಳಿದಾಗ ನನ್ನ ಮನಸ್ಸಿಗೆ ನಿಜವಾಗಿ ಬೇಜಾರಾಗ್ತಿತ್ತು.